ಸಂಕಿನ ಪ್ರಮಾಣ ಶೇಕಡಾ 10 ಕ್ಕಿಂತ ಜಾಸ್ತಿ ಇರತಕ್ಕಂತ ಜಿಲ್ಲೆಗಳಿಗೆ ವಿನಾಯಿತಿ ಸಿಗಲ್ಲ ಮೈಸೂರು ಒಳಗೊಂಡಂತೆ ಹಲವು ಜಿಲ್ಲೆಗಳಲ್ಲಿ ಸಂಕು ಇನ್ನೂ ಕೂಡ ಹೆಚ್ಚಳ ಇದೆ ಸೋ ಇವತ್ತು ಅನ್ಲಾಕ್ ಮಾಡಿದ್ರೂ ಕೂಡ ಈ ಜಿಲ್ಲೆಗಳಿಗೆ ವಿನಾಯಿತಿ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ ಹಾಸನ 16.62% ಪಾಸಿಟಿವಿಟಿ ರೇಟ್ ದಕ್ಷಿಣ ಕನ್ನಡ 15.66% ಪಾಸಿಟಿವಿಟಿ ರೇಟ್ ಇದೆ ತುಮಕೂರು 14.65 ಚಾಮರಾಜನಗರ 14.02% ಪಾಸಿಟಿವಿಟಿ ರೇಟ್ ಇದೆ ಆಗಲ್ಲ ಇವರನ್ನ ಅನ್ಲಾಕ್ ಮಾಡೋದಕ್ಕೆ ಬರಲ್ಲ ಈ ಜಿಲ್ಲೆಗಳನ್ನ ತುಂಬಾ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ ಮಾಡಿಬಿಟ್ರೆ ಮೈಸೂರು 14% ಚಿಕ್ಕಮಗಳೂರಿನಲ್ಲಿ 12.35% ಪಾಸಿಟಿವಿಟಿ ರೇಟ್ ಇದೆ ಇಳಿದಿಲ್ಲ ಇವೆಲ್ಲವೂ ಕೂಡ ಇನ್ನೂ ಇಳಿದಿಲ್ಲ ಆಯ್ತಾ ಉತ್ತರ ಕನ್ನಡದಲ್ಲಿ 11.2% ಧಾರವಾಡದಲ್ಲಿ 10.5% ಪಾಸಿಟಿವಿಟಿ ರೇಟ್ ಹೆಂಗ್ ಅನ್ಲಾಕ್ ಮಾಡ್ತೀರಾ ಈ ಜಿಲ್ಲೆಗಳನ್ನು ಯಾವ ಧೈರ್ಯದ ಮೇಲೆ ಮಾಡ್ತೀರಾ ಆಗಲ್ಲ ಹಾಗಾಗಿ ಈ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಜೊತೆ ಈಗ 11 ವರೆಗೆ ಸಭೆ ಕರೆದಿರೋದು ಮುಖ್ಯಮಂತ್ರಿಗಳು ಕರೆದು ನೋಡ್ರಪ್ಪ ಇನ್ನೊಂದು ವಾರ ಟೈಮ್ ಕೊಡ್ತೀವಿ ನಿಮಗೆ ಅಷ್ಟರಲ್ಲಿ ನೀವೇನಾದರೂ ಕಂಟ್ರೋಲ್ ತಗೋತೀರಾ ಇಲ್ವಾ ನೋಡಿ ಅಂತ ಹೇಳಬಹುದು ಓಕೆ ಮತ್ತಷ್ಟು ಅಪ್ಡೇಟ್ ಸಿಗ್ತಾ ಇದೆ ನೋಡೋಣ ಏನು ಬೆಂಗಳೂರಿನಲ್ಲಿ ಏನೋ ಅನ್ಲಾಕ್ ಗೆ ರೆಡಿ ಆಗ್ತಾ ಇದೆ ತಯಾರಿಗಳು ಆಗ್ತಾ ಇದೆ ಆದರೆ ಬೆಂಗಳೂರಲ್ಲಿ ಜನರ ಓಡಾಟ ಯದ್ವಾ ತದ್ವಾ ಬೆಂಗಳೂರಿನಲ್ಲಿ ಅನ್ಲಾಕ್ ಆಗೋಗಿದೆ ರೀ ಸರ್ಕಾರ ಮಾಡಿಲ್ಲ ಜನರೇ ಮಾಡ್ಕೊಂಡಿದ್ದಾರೆ ನೋಡಿ ರೇಸ್ ಕೋರ್ಸ್ ರೋಡ್ ನೋಡಿ ಅದು ರೇಸ್ ಕೋರ್ಸ್ ರೋಡ್ ರೆಗ್ಯುಲರ್ ಆಗಿ ಕರೋನಾಗೂ ಮೊದಲು ಬೆಂಗಳೂರು ಹೇಗಿರ್ತಿತ್ತು ಟ್ರಾಫಿಕ್ ಹಾಗಿದೆ ಸಿಗ್ನಲ್ ಒಂದು ಹಾಕಿಲ್ಲ ಏನು ಅಲ್ಲೂ ಸಿಗ್ನಲ್ ಹಾಕಿರಬೇಕೇನಪ್ಪ ನೋಡಿ ನೋಡಿ ಇದು ಈಗಿನ ದೃಶ್ಯ ನೋಡಿ ರೇಸ್ ಕೋರ್ಸ್ ರೋಡ್ ಇವತ್ತು ಹೇಗಿದೆ ಅಂತ ನೋಡಿ ಇಲ್ಲೇನಾದರೂ ಲಾಕ್ ಡೌನ್ ನನಗೆ ಆಶ್ಚರ್ಯ ಆಗೋದು ಯಾವಾಗಲೂ ಕಾಡೋದು ಇಷ್ಟೆಲ್ಲ ಜನ ನಿಯಮಗಳನ್ನು ಗಾಳಿಗೆ ತೂರಿದ್ರು ಇಷ್ಟು ಜನ ಓಡಾಡಿದ್ರು ಬೆಂಗಳೂರಿನಲ್ಲಿ ಪಾಸಿಟಿವಿಟಿ ರೇಟ್ ಕಡಿಮೆ ಆಗಿಬಿಡ್ತು ಒಂದು ವೇಳೆ ಇವರು ಸ್ಟ್ರಿಕ್ಟ್ ಆಗಿ ಮನೆಯಿಂದ ಹೊರಗೆ ಬರದೆ ಇದ್ದುಬಿಟ್ಟಿದ್ದಿದ್ರೆ ನನ್ನ ಪ್ರಕಾರ ಇನ್ನೂ 15 ದಿನ ಮೊದಲೇ ನಾವು ಕಂಟ್ರೋಲ್ಗೆ ತಗೊಂಡ್ಬಿಡ್ಬೋದಾಗಿತ್ತು ಪರಿಸ್ಥಿತಿ ಅನಿಸುತ್ತೆ ಇಷ್ಟೆಲ್ಲ ಮಾಡಿಯೂ ಕೂಡ 3.5% ಬಂದಿದೆ ಪಾಸಿಟಿವಿಟಿ ರೇಟ್ ಬೆಂಗಳೂರಲ್ಲಿ ಅದೇ ಒಂದು ರೀತಿ ಅದೃಷ್ಟ ಇವತ್ತಿನ ಈಗಿನ ಪರಿಸ್ಥಿತಿ ರೇಸ್ ಕೋರ್ಸ್ ಆಯಿತು ಆಯ್ತಾ ನೀವು ತುಮಕೂರು ರೋಡ್ ಆಯಿತು ಎಲ್ಲಿ ನೋಡಿ ಇದು ಅವೆನ್ಯೂ ರೋಡು ಕಮರ್ಷಿಯಲ್ ಸ್ಟ್ರೀಟ್ ಇಲ್ಲ ಬಿಡಿ ಅವೆನ್ಯೂ ರೋಡು ಜನ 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 ಪೊಲೀಸರು ಇಲ್ಲ ಪೊಲೀಸರು ಬಿಟ್ಟುಬಿಟ್ಟಿದ್ದಾರೆ 10 ಗಂಟೆ ತನಕ ಬರಲ್ಲ ಮೈಸೂರು ರೋಡು ಇನ್ನೊಂದು ಕಡೆ ರೇಸ್ ಕೋರ್ಸ್ ರಸ್ತೆ ಎರಡು ದೃಶ್ಯವನ್ನು ನೋಡ್ತಾ ಇದ್ದೀರಿ ಮೈಸೂರು ರೋಡ್ನಲ್ಲಿ ಓಡಾಡ್ತಕ್ಕಂಥ ವೆಹಿಕಲ್ಗಳು ಮೇಲುಗಡೆ ಫ್ಲೈಓವರ್ ಬ್ಲಾಕ್ ಮಾಡಿದ್ದಾರೆ ಮೈಸೂರು ರೋಡಲ್ಲಿ ಸಿರ್ಸಿ ಸರ್ಕಲ್ ತನಕ ಹಾಗಾಗಿ ಎಲ್ಲ ಕೆಳಗಡೆನೆ ಓಡಾಡ್ಕೋಬೇಕು ಜನ ಸಂದಣಿ ಜಾಸ್ತಿ ಆಗುತ್ತೆ ಎಲ್ಲ ಫ್ಲೈಓವರ್ಗಳು ಆಲ್ಮೋಸ್ಟ್ ಬಂದಿರುತ್ತೆ ಹಾಗಾಗಿನೇ ಈಗ ರೋಡ್ಗಳಲ್ಲಿ ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಈಗೇನು ಅಲ್ಲೊಂದು ಇಲ್ಲೊಂದು ಆ BMTC ಬಸ್ಗಳು ಕಾಣಿಸ್ಕೋತಾ ಇದೆ ಈ ಹೆಲ್ತ್ ವಾರಿಯರ್ಸ್ಗಳನ್ನ ಕರ್ಕೊಂಡೋಗೋಕ್ಕೆ ಕರ್ಕೊಂಬಂದ್ಬಿಡೋಕ್ಕೆ ಸೊ ಒಂದು BMTC ಬಸ್ಸಿಂದ ಎಷ್ಟು ಟ್ರಾಫಿಕ್ ಜಾಮ್ ಆಗೋದು ಗೊತ್ತಿರಬೇಕು ನಿಮಗೆಲ್ಲ ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಬೆಂಗಳೂರಿನಲ್ಲಿ ಪರಿಸ್ಥಿತಿ ಈಗ ಒಂದು ವೇಳೆ ಬೆಂಗಳೂರನ್ನು ಅನ್ಲಾಕ್ ಮಾಡಿಬಿಟ್ರೆ ಅಂತರ್ಜಿಲ್ಲಾ ಓಡಾಟಕ್ಕೆ ಪರ್ಮಿಷನ್ ಕೊಟ್ಬಿಟ್ರೆ ಸಹಜವಾಗಿಯೇ ಜನ ಎಲ್ಲ ಬೆಂಗಳೂರಿಗೆ ಮುಗಿಬೀಳ್ತಾರೆ ನೆನ್ನೆ ಮೊನ್ನೆ ಕಂಪೇರ್ ಮಾಡಿದ್ರೆ ನೆನ್ನೆ 250 ಕೇಸ್ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ ಮರಿಬೇಡಿ ರೇಸ್ ಕೋರ್ಸ್ ರಸ್ತೆಯಿಂದ ನನ್ನ ಕೊಲೀಗ್ ಲೋಕೇಶ್ ನನ್ನ ಜೊತೆ ಇವಾಗ ಜಾಯ್ನ್ ಆಗ್ತಾ ಇದ್ದಾರೆ ಲೋಕೇಶ್ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಏನ್ರಿ ಇಷ್ಟೊಂದು ವೆಹಿಕಲ್ಲು ಎಲ್ಲಿಗೆ ಹೋಗ್ತಿದ್ದಾರೆ ಏನ್ ಕತೆ ದಿನಾನೂ ಹೀಗೆ ಇರ್ತಿತ್ತ ಅಥವಾ ಈಗ ನೆನ್ನೆ ಮೊನ್ನೆಯಿಂದ ಹಿಂಗೆ ಶುರು ಆಗಿದೆಯಾ ಅಂತ ಅರವಿಂದ ದಿನ ಈ ರೀತಿ ಇರಲಿಲ್ಲ ನೆನ್ನೆ ಮೊನ್ನೆಯಿಂದ ಈಗ ವೆಹಿಕಲ್ಗಳ ಓಡಾಟ ಜಾಸ್ತಿ ಆಗಿರುವಂಥದ್ದು ಕೈಗಾರಿಕೆಗಳಿಗೆ ಫ್ಯಾಕ್ಟ್ರಿಗಳಿಗೆ ಅನುಮತಿ ಕೊಟ್ಟಿರುವಂಥದ್ದು ಜೊತೆಗೆ ಸರ್ಕಾರಿ ಕಚೇರಿಗಳು ಕೂಡ ಓಪನ್ ಇದೆ ಹಾಗಾಗಿ ಈಗ ಜನರ ಓಡಾಟ ಜಾಸ್ತಿ ಆಗಿರುವಂಥದ್ದು ಯಾವ ಪ್ರಮಾಣದಲ್ಲಿ ಅಂತಂದರೆ ಕಿಲೋಮೀಟ್ರ್ವರೆಗೂ ಕೂಡ ಆ ವೆಹಿಕಲ್ಗಳು ನಿಂತಿರುವಂಥದ್ದು ನಿಧಾನಗತಿಯಲ್ಲಿ ಸಾಗ್ತಾ ಇರತಕ್ಕಂಥದ್ದು ಇದು ರೇಸ್ ಕೋರ್ಸ್ ರೋಡು ರೇಸ್ ಕೋರ್ಸಿಂದ ಚಾಲುಕ್ಯ ಸರ್ಕಲ್ಲು ಚಾಲುಕ್ಯ ಸರ್ಕಲ್ನಿಂದ ವಿಧಾನಸೌಧಕ್ಕೆ ಹೋಗುತ್ತೆ ಜೊತೆಗೆ ಶಿವಾಜಿನಗರ ಕಡೆ ಹೋಗುತ್ತೆ ಟೈಮ್ಸ್ ಆಫ್ ಇಂಡಿಯಾ ಕಡೆ ಹೋಗುತ್ತೆ ಈ ರೀತಿ ಬೇರೆ ಬೇರೆ ರಸ್ತೆಗಳಿಗೆ ಹೋಗ್ತಕ್ಕಂಥ ಮಾರ್ಗ ಕಲ್ಪಿಸ್ತಕ್ಕಂಥ ರಸ್ತೆ ಇದು ಈ ರಸ್ತೆಯಲ್ಲಿ ವೆಹಿಕಲ್ಗಳ ಓಡಾಟ ಜಾಸ್ತಿ ಆಗಿರುವಂಥದ್ದು ಯಾಕೆ ಈ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ ಅಂತಂದರೆ ಕೆಲವೊಂದಿಷ್ಟು ಫ್ಲೈಓವರ್ಗಳು ಬಂದಾಗಿದೆ ಬಂದಾದ ಸಂದರ್ಭದಲ್ಲಿ ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಕೆಳಭಾಗದ ರಸ್ತೆಗಳೇ ಬರಬೇಕಾದ್ರೆ ಸರ್ವಿಸ್ ರೋಡಲ್ಲಿ ಬರಬೇಕಾದ್ರೆ ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಆಗಿರುವಂಥದ್ದು ಇದು ಈ ರೇಸ್ ಕೋರ್ಸ್ ರಸ್ತೆಯಲ್ಲಿ ಕಂಡು ಬರ್ತಾ ಇರ್ತಕ್ಕಂಥ ದೃಶ್ಯಾವಳಿ ಪ್ರತಿಯೊಂದು ವೆಹಿಕಲ್ ಕೂಡ ಮನೆಯಿಂದ ಹೊರಗಡೆ ಬಂದಿರುವಂಥದ್ದು ಈ ದೃಶ್ಯಾವಳಿ ನೋಡ್ತಾ ಇದ್ರೆ ಲಾಕ್ಡೌನ್ ಜಾರಿ ಇದ್ರೂ ಕೂಡ ಈ ಪ್ರಮಾಣದಲ್ಲಿ ಓಡಾಡ್ತಾ ಇದ್ದಾರೆ ಅಂತಂದರೆ ಅನ್ಲಾಕ್ ಆಗಿದೆ ಅನ್ನುವಂಥ ಅನುಮಾನ
ಮೂರ್ತವಾಗುತ್ತೆ. ಆಗಲೇ ಜನ ಮನೆಯಿಂದ ಹೊರಗಡೆ ಬರೋದಕ್ಕೆ ಆರಂಭ ಮಾಡಿದ್ದಾರೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಜೊತೆಗೆ ವೆಹಿಕಲ್ಗಳ ತಪಾಸಣೆಯನ್ನು ಕೂಡ ಪೊಲೀಸರು ಮಾಡ್ತಾ ಇರೋದನ್ನ ಕೈ ಬಿಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗ್ತಾ ಇದೆ. ಸರ್ಕಾರನೇ ಎಲ್ಲ ಒಂದು ಕಡೆ ಮೌಖಿಕವಾಗಿ ಸೂಚನೆ ಕೊಟ್ಟಿದ್ದೆ, ವೆಹಿಕಲ್ಗಳನ್ನು ತಪಾಸಣೆ ಮಾಡಬೇಡಿ, ಬಿಟ್ಟುಬಿಡಿ ಅಂತ ಹೇಳಿ ಆ ಸೂಚನೆ ಕೊಟ್ಟಿದ್ದೆ ಅನ್ನೋಂಥ ಅನುಮಾನ ಮೂಡ್ತಾ ಹೋಗ್ತಾ ಇದೆ. ನೋಡ್ಬೋದು ಇಲ್ಲಿ ರೆಸ್ಕೋರ್ಸ್ ರಸ್ತೆಯಲ್ಲಿ ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೀತಾ ಇದ್ರೂ ಕೂಡ ಆ ಭಾಗದಲ್ಲೇ ದ್ವಿಚಕ್ರ ವಾಹನಗಳು ಹೋಗ್ತಾ ಇರತಕ್ಕಂಥ ದೃಶ್ಯಾವಳಿ ನಮಗೆ ಸಿಗ್ತಾ ಹೋಗ್ತಾ ಇದೆ. ಚಾಲುಕ್ಯ ಸರ್ಕಲ್ ಸಿಗ್ನಲ್ನಿಂದ ಮೆಜೆಸ್ಟಿಕ್ನ ಸಂಗೊಳ್ಳಿ ರಾಯಣ್ಣ ಫ್ಲೈಓವರ್ ಸಿಗ್ನಲ್ ಬರುತ್ತೆ, ಆ ಸಿಗ್ನಲ್ವರೆಗೂ ಕೂಡ ವೆಹಿಕಲ್ಗಳು ನಿಂತಿರುವಂಥದ್ದು ನಮಗೆ ಸಿಗ್ತಾ ಹೋಗ್ತಾ ಇದೆ. ಇನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಈ ಕಡೆ ಮೆಜೆಸ್ಟಿಕ್ ಭಾಗದ ಕಡೆಯಿಂದ ಬರ್ತಕ್ಕಂಥ ವೆಹಿಕಲ್ಗಳ ಓಡಾಟ ಮತ್ತು ಟ್ರಾಫಿಕ್ ಜಾಮ್ ಯಾವ ಪ್ರಮಾಣದಲ್ಲಿ ಇದೆ ಎನ್ನುವಂಥದ್ದನ್ನು. ಇದು ಸುಮಾರು 9 ಗಂಟೆಯಿಂದನೂ ಕೂಡ ಇದೇ ರೀತಿಯಾದಂಥ ಚಿತ್ರಣ ನಮಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಕೆಲವರು ಚಾಲುಕ್ಯ ಸರ್ಕಲ್ ಕಡೆ ಹೋಗೋದಕ್ಕೆ ಬಂದಂಥ ವೆಹಿಕಲ್ಗಳು ಟ್ರಾಫಿಕ್ ಜಾಮ್ ಆಗಿರೋದನ್ನು ಮನಗಂಡಂಥ ವಾಹನ ಸವಾರರು ಯೂಟರ್ನ್ ತೆಗೆದುಕೊಂಡು ಮತ್ತೆ ಬಂದ ದಾರಿಯಲ್ಲಿ ವಾಪಸ್ ಹೋಗೋದಕ್ಕೆ ಈಗ ಮುಂದಾಗ್ತಾ ಇರ್ತಕ್ಕಂಥದ್ದು. ಅಲ್ಲಿ ಯೂಟರ್ನ್ ಮಾಡ್ಕೊಳ್ತಾ ಇರ್ತಕ್ಕಂಥ ದೃಶ್ಯಾವಳಿ ಕೂಡ ನಮಗೆ ಸಿಗ್ತಾ ಹೋಗ್ತಾ ಇದೆ. ಈ ಪ್ರಮಾಣದಲ್ಲಿ ಬೆಳಗ್ಗೆ 9:30 ಇಲ್ಲಿವರೆಗೂ 10:30 ಆಗ್ತಾ ಬಂತು. ಈ ಸಮಯದವರೆಗೂ ಕೂಡ ಈಗ ವಾಹನಗಳ ಓಡಾಟ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಏಕೆಂದರೆ ವಿಧಾನಸೌಧದ ಕಡೆ ಹೋಗ್ತಾ ಇದ್ರೆ MS ಬಿಲ್ಡಿಂಗು, ವಿಧಾನಸೌಧ ಈ ಕಡೆ ಸರ್ಕಾರಿ ಕಚೇರಿಗಳು ಬರ್ತವೆ. ಜೊತೆಗೆ ಶಿವಾಜಿನಗರದ ಕಡೆ ಬೋರಿಂಗ್ ಹಾಸ್ಪಿಟ್ಲ್ ಕಡೆ ಹೋಗ್ತಕ್ಕಂಥ ಜನರ ಸಂಖ್ಯೆ ಕೂಡ ಜಾಸ್ತಿ ಇರುವಂಥದ್ದು. ಪ್ರತಿಯೊಬ್ಬರು ಕೂಡ ಈಗಾಗಲೇ ಜಿಲ್ಲೆಗಳಿಂದ ಜನ ಬಂದುಬಿಟ್ಟಿದ್ದಾರೆ, ತಮ್ಮ ತಮ್ಮ ಏರಿಯಾಗಳಿಗೆ ಹೋಗ್ತಾ ಇದ್ದಾರೆ ಎನ್ನುವಂಥ ಅನುಮಾನ ಕೂಡ ಈಗ ಮೂಡ್ತಾ ಹೋಗ್ತಾ ಇದೆ. ನೋಡ್ಬೋದು ಯಾವ ಪ್ರಮಾಣದಲ್ಲಿ ಜನ ಇದಾರೆ, ವೆಹಿಕಲ್ಗಳು ಓಡಾಟ ಮಾಡ್ತಾ ಇದೆ ಅಂತ. ಒಂದು ಸಿಂಗಲ್ ಗ್ಯಾಪ್ ಕೂಡ ಇಲ್ಲ, ಆ ಗ್ಯಾಪ್ ಕೂಡ ಇಲ್ಲದೇ ಜನರು ವೆಹಿಕಲ್ಗಳನ್ನು ಓಡಾಟ ಮಾಡ್ತಾ ಇರ್ತಕ್ಕಂಥದ್ದು. ಈ ಪ್ರಮಾಣದಲ್ಲಿ ಈ ಮೊದಲು ಯಾವ ಥರ ಬೆಂಗಳೂರಿನಲ್ಲಿ ವೆಹಿಕಲ್ಗಳ ಓಡಾಟ ಇತ್ತು, ಟ್ರಾಫಿಕ್ ಜಾಮ್ ಆಗ್ತಾ ಇತ್ತು ಇತ್ತು ಅದೇ ರೀತಿಯಲ್ಲಿ ಈಗ ದೃಶ್ಯಾವಳಿ ನಮಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಈ ದೃಶ್ಯಾವಳಿ ನೋಡ್ತಾ ಇದ್ರೆ ನಿಜಕ್ಕೂ ಲಾಕ್ಡೌನ್ ಜಾರಿ ಇದ್ರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಇಲ್ಲ, ಮತ್ತೆ ಕರೋನಾ ಸ್ಪ್ರೆಡ್ ಆಗೋದ್ರಲ್ಲಿ ಅನುಮಾನ ಇಲ್ಲ ಎನ್ನುವಂಥದ್ದು. ಏಕೆಂತಂದರೆ ಈ ರೀತಿ ಬೆಂಗಳೂರಿನಲ್ಲಿ ಕರೋನಾ ಸ್ಪ್ರೆಡ್ ಆಗಿದ್ದಕ್ಕೆ ಜನರ ಈ ರೀತಿಯಾದಂಥ ಓಡಾಟನೇ ಕಾರಣ ಆಗಿತ್ತು. ಮತ್ತೆ ಅದೇ ಮಾದರಿಯಲ್ಲಿ ಜನ ಎಚ್ಚರಿಕೆ ಇಲ್ಲದೆ, ಕರೋನಾ ಭಯ ಇಲ್ಲದೆ, ಒಂದಿಷ್ಟು ಸಾಮಾಜಿಕ ಪ್ರಜ್ಞೆ ಇಲ್ಲದೇ ಓಡಾಟ ಮಾಡ್ತಾ ಇರೋ ನೋಡ್ತಾ ಇದ್ರೆ ಮತ್ತೆ ಸ್ಪ್ರೆಡ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ವೆಹಿಕಲ್ಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಸಮಯ ಕಳೆದಂತೆ ವೆಹಿಕಲ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ವಾಹನ ಸವಾರರು, ದ್ವಿಚಕ್ರ ವಾಹನ ಸವಾರರು ಎಲ್ಲಿ ಗ್ಯಾಪ್ ಸಿಗುತ್ತೋ ಆ ಗ್ಯಾಪ್ ಮೇಲೆ ಹೋಗೋದಕ್ಕೆ ಮುಂದಾಗ್ತಾ ಇರ್ತಕ್ಕಂಥದ್ದು ಇಲ್ಲಿ ಗೊತ್ತಾಗ್ತಾ ಹೋಗ್ತಾ ಇದೆ. ಅರವಿಂದ್, ಥ್ಯಾಂಕ್ ಯು ತಮ್ಮೆಲ್ಲ ಮಾಹಿತಿಗೆ ಲೋಕೇಶ್, ಧನ್ಯವಾದ. ಇನ್ನು ಮೈಸೂರು ರಸ್ತೆಯಿಂದ ನನ್ನ ಕೊಲೀಗ್ ಮಾರುತಿ ನನ್ನ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಮಾರುತಿ, ಈಗ ಮೈಸೂರು ರಸ್ತೆ ಒಂದು ಪ್ರಶ್ನೆ, ಈಗ ಸಿಟಿ ಒಳಗಡೆ ವೆಹಿಕಲ್ಗಳು ಓಡಾಡ್ಕೋತವೆ, ಬೆಳಗ್ಗೆ 10 ಗಂಟೆ ತನಕ ಪರ್ಮಿಷನ್ ಇದೆ ಅಂತ ಅಂದುಕೊಂಡ್ರು. ಈಗ ಮೈಸೂರು ಕಡೆಯಿಂದ, ಮಂಡ್ಯ ಕಡೆಯಿಂದ, ರಾಮನಗರದ ಕಡೆಯಿಂದ ವಿಪರೀತ ವೆಹಿಕಲ್ಸ್ಗಳು ಬೆಂಗಳೂರಿಗೆ ಬರ್ತಾ ಇದೆಯಾ? ಅಂತರ್ ಜಿಲ್ಲಾ ಓಡಾಟ ನಡೀತಾ ಇದೆಯಾ? ಹಾಗೆ ನಡೀತಾ ಇದ್ರೂ ಪೊಲೀಸರು ಏನೇ ಕ್ರಮ ತಗೊಂಡಿಲ್ವಾ? ಅದು ಹೇಗಿದೆ ಚಿತ್ರಣ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಖಂಡಿತ ಅರವಿಂದ್, ನೇರವಾಗಿ ನಾನು ಮೈಸೂರು ಭಾಗದಿಂದ ಅಂದರೆ ಬೆಂಗಳೂರಿಗೆ ಬರೋ ರಸ್ತೆನ ನಿಮಗೆ ತೋರಿಸ್ತಾ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಬೆಂಗಳೂರು ಭಾಗಕ್ಕೆ ಅಂದರೆ ಮೈಸೂರು, ರಾಮನಗರ, ಚಾಮರಾಜನಗರ ಈ ಭಾಗದಿಂದ ಬೆಂಗಳೂರು ಕಡೆ ಬರುವಂಥ ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ. ಯಾಕೆಂದರೆ ಲಾಕ್ಡೌನ್ ಸಡಿಲಿಕ್ಕೆ ಆಗ್ತಿದೆ ಅನ್ನೋ ಕಾರಣಕ್ಕೆ ಲಾಕ್ಡೌನ್ ಅನ್ಲಾಕ್ ಪ್ರಕ್ರಿಯೆ ಶುರುವಾಗ್ಬೋದು. 14ನೇ ತಾರೀಕು ಇನ್ನೇನು ಕೆಲವೇ 3 ದಿವಸ ಬಾಕಿ ಇದೆ. ರಾಜ್ಯ ಸರ್ಕಾರ ಇವತ್ತೇ ನಿರ್ಧಾರ ಪ್ರಕಟಗೊಳಿಸುವಂಥ ಸಾಧ್ಯತೆ ಇರೋ ಹಿನ್ನೆಲೆಯಲ್ಲಿ ಸಾಕಷ್ಟು ವಾಹನಗಳ ಸಂಚಾರ ಜಾಸ್ತಿ ಆಗ್ತಿರುವಂಥದ್ದು ಎಂದಿಗಿನಂತ ಅಂದರೆ ಮುಂಚೆಯಾಗಿ ಹೋಲಿಕೆ ಮಾಡಿಕೊಂಡೆ ಲಾಕ್ಡೌನ್ ಸಂದರ್ಭದಲ್ಲಿ ಎಲ್ಲೋ ಅಗತ್ಯ ವಸ್ತುಗಳು, ಗೂಡ್ಸ್ ವೆಹಿಕಲ್ಸ್ಗಳು ಮಾತ್ರ ಬೆಂಗಳೂರಿಗೆ ಬರ್ತಿತ್ತು. ಆದರೆ ಈಗ ಕಾರ್ಗಳಲ್ಲಿ, ದ್ವಿಚಕ್ರ ವಾಹನಗಳಲ್ಲಿ ಲಗೇಜ್ ಸಮೇತ ವಾಹನ ಸವಾರರು ಬೆಂಗಳೂರಿಗೆ ಬರ್ತಿರುವಂಥ ದೃಶ್ಯಗಳು ಸಾಮಾನ್ಯವಾಗಿ ಕಾಣಿಸ್ತಿದೆ. ಅಂದರೆ ಕಾರ್ಗಳಲ್ಲಿ ಲಗೇಜ್ ಊರಿಗೆ ಹೋಗಿದ್ದವರು, ಲಾಕ್ಡೌನ್ ಸಂದರ್ಭದಲ್ಲಿ ಊರಿಗೆ ಹೋದವರು. ಬೆಂಗಳೂರಲ್ಲಿ ಕರೋನಾ ಸೋಂಕಿನ ಸಂಖ್ಯೆ ಕಡಿಮೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮೈಸೂರು ಭಾಗದಿಂದ, ಅಂದರೆ ಮೈಸೂರು ಭಾಗದಿಂದ ಬೆಂಗಳೂರು ಕಡೆಗೆ ಬರೋರ ಸಂಖ್ಯೆ ಹೆಚ್ಚಾಗೇ ಇದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ರೀತಿ ಟ್ರಾಫಿಕ್ ಮೂಮೆಂಟ್ಸ್ ಇದ್ದೇ ಇರುತ್ತೆ ಇಲ್ಲಿ. ಯಾಕಂದರೆ ಹೊರಭಾಗದಿಂದ ಬೆಂಗಳೂರಿಗೆ, ಯಾಕೆ ಲಾಕ್ಡೌನ್ ಇದೆ, ಆ ನಿಯಮಗಳನ್ನ ಮೀರಿ ಬರಬಾರ್ದು ಅಂತ ರೂಲ್ಸ್ ಇದೆ. ಆದರೂ ಸಹ ಸಾಕಷ್ಟು ಜನ ಸಂಚಾರ ಮಾಡ್ತಾನೆ ಇರ್ತಾರೆ. ಜೊತೆಗೆ ಈ ಭಾಗದಲ್ಲಿ ಕೆಲಸಕ್ಕೆ ಹೋಗೋರು ವಾಹನ ಸಂಖ್ಯೆಯನ್ನು 10 ಗಂಟೆ ಆಗಿರೋದ್ರಿಂದ ಕೆಲಸಗಳಿಗೆ ಹೋಗುವವ್ರ ಸಂಖ್ಯೆನೂ ಜಾಸ್ತಿಯಾಗಿ, ಆ ವಾಹನಗಳು, ದ್ವಿಚಕ್ರ ವಾಹನಗಳಲ್ಲಿ ಕೆಲಸಕ್ಕೆ ಹೋಗೋರ ಸಂಖ್ಯೆನೂ ಜಾಸ್ತಿ ಇದೆ. ಆದರೆ ಪೊಲೀಸರು ತಪಾಸಣೆ ನಡೆಸ್ತಿದ್ರು, ಆದರೆ ಆ ತಪಾಸಣೆನ ಇವತ್ತಿಂದ ಕೈಬಿಟ್ಟಿರೋದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಈಗ ನಿಮಗೆ ದೃಶ್ಯಗಳಲ್ಲಿ ತೋರಿಸ್ತೀನಿ. ಈ ಭಾಗದಲ್ಲಿ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿ ಜಂಕ್ಷನ್ ರೀತಿ ಮಾಡಿ ಬರುವಂಥ ಪ್ರತಿ ವಾಹನಗಳ ತಪಾಸಣೆ ನಡೆಸ್ತಿದ್ರು. ಆದರೆ ಇವತ್ತು ಯಾವುದೇ ರೀತಿಯ ತಪಾಸಣೆಗಳು ಎಲ್ಲೂ ಕಂಡು ಬರ್ತಿಲ್ಲ. ಅಂದರೆ ಯಾರು ಬೇಕಾದರೂ ಬೆಂಗಳೂರು ಒಳಗಡೆ ಬರ್ಬೋದು, ಅಂತರ್ ಜಿಲ್ಲೆ ಓಡಾಟನೂ ಮಾಡ್ಕೋಬೋದು, ಅಥವಾ ಇಲ್ಲಿಂದ ಹೊರ ಹೋಗುವವರು. ನಿಮಗೆ ಮೈಸೂರು, ಬೆಂಗಳೂರಿಂದ ಹೊರ ಹೋಗ್ತಿರುವಂಥ ವಾಹನಗಳ ಸಂಖ್ಯೆನೂ ರಸ್ತೆನೂ ತೋರಿಸ್ತೇನೆ. ಅಂದರೆ ಮೈಸೂರು ಭಾಗದ ಅಂದರೆ ಕೇರು ಮಾರುಕಟ್ಟೆಯಿಂದ ಕೆಂಗೇರಿ ಭಾಗಕ್ಕೆ ಸಂಪರ್ಕ ಕಲ್ಪಿಸುವಂಥ ರಸ್ತೆಯಲ್ಲೂ ಸಹ ವಾಹನ ದಟ್ಟಣೆ ಯಾವ ರೀತಿ ಇದೆ ಅಂತ,
ಕಾಣಿಸ್ತಿರೋದು ಆಟೋ ಕಾರುಗಳು ದ್ವಿಚಕ್ರ ವಾಹನಗಳ ಸಂಖ್ಯೆ ಹೆಚ್ಚಾಗಿದೆ ಅದರಲ್ಲೂ ಎಸ್ಪೆಷಲಿ ಕಾರುಗಳ ಸಂಖ್ಯೆ ಹೆಚ್ಚಾಗಿ ಕಾಣಿಸ್ತಿರುವಂತದ್ದು ಕಾರುಗಳಲ್ಲಿ ಹೊರ ಹೋಗ್ತಿರೋರ ಸಂಖ್ಯೆನೂ ಜಾಸ್ತಿ ಇದೆ ಅಂದ್ರೆ ಪೊಲೀಸರು ಎಲ್ಲೂ ತಪಾಸಣೆ ನಡೆಸುತ್ತಿಲ್ಲ ಯಾಕಂದ್ರೆ ಎಸೆನ್ಷಿಯಲ್ ವೆಹಿಕಲ್ಸ್ ಗಳಿಗೆ ಮಾತ್ರ ಅನುಮತಿ ಕೊಡ್ತಿದ್ರು ಯಾರೇ ಓಡಾಟ ಮಾಡ್ತಿದ್ರು ಗಾಡಿಗಳನ್ನ ಚೆಕ್ ಮಾಡಿ ಅವರ ಐಡಿ ಚೆಕ್ ಮಾಡಿ ಅವರು ಕರೆಕ್ಟ್ ಆಗಿ ವ್ಯಾಲಿಡ್ ರೀಸನ್ ಇತ್ತು ಅಂದ್ರೆ ಅಂತ ಗಾಡಿಗಳನ್ನ ಕಳಿಸುವಂತ ಕೆಲಸ ಮಾಡ್ತಿದ್ರು ಈಗ ಯಾವುದೇ ರೀತಿಯ ತಪಾಸಣೆ ಇಲ್ಲದ ಕಾರಣಕ್ಕೆ ಸಾಕಷ್ಟು ವಾಹನಗಳು ರಸ್ತೆಗೆ ಇಳಿದಿರೋದು ಸ್ಪಷ್ಟವಾಗಿ ಕಾಣಿಸ್ತಿರುವಂತದ್ದು ಅರವಿಂದ್ ಅಂದ್ರೆ ಪೊಲೀಸರು ಸಡಿಲಿಕ್ಕೆ ಆಗೋ ನಿಟ್ಟಿನಲ್ಲಿ ಅವರು ಸಹ ಫ್ರೀ ಬಿಟ್ಟಿದ್ದಾರೆ ಅಂತ ಅನುಮಾನ ಕಾಡ್ತಿರುವಂತದ್ದು ಒಟ್ಟಿನಲ್ಲಿ ಲಾಕ್ ಡೌನ್ ಇರೋ ಸಂದರ್ಭದಲ್ಲೂ ಸಾಕಷ್ಟು ವಾಹನ ಸಂಚಾರ ಎಂದಿನಂತೆ ಯಾವ ರೀತಿ ಇತ್ತು ಅದೇ ರೀತಿ ನಡೆಯುತ್ತಿರುವಂತದ್ದು ಥ್ಯಾಂಕ್ ಯು ಮಾರುತಿ ತಮ್ಮ ಎಲ್ಲಾ ಮಾಹಿತಿಗಾಗಿ ಧನ್ಯವಾದ ಸೊ ಇದು ಬೆಂಗಳೂರಿನ ಇವತ್ತಿನ ಚಿತ್ರಣ ಅಂದ್ರೆ ಇದು ಅನ್ಲಾಕ್ ಚಿತ್ರಣ ಅಂತಾನೆ ಹೇಳಬಹುದು ಇದು ಲಾಕ್ ಡೌನ್ ಚಿತ್ರಣ ಅಲ್ಲ ಲಾಕ್ ಡೌನ್ ತರ ಇಲ್ಲ ಪರಿಸ್ಥಿತಿ ಲಾಕ್ ಡೌನ್ ಮುಗಿದೋಗಿದೆ ಬೆಂಗಳೂರಿಗರಿಗೆ ಸೊ ಹಾಗಾಗಿ ಇಷ್ಟೆಲ್ಲ ವೆಹಿಕಲ್ಸ್